ಮಡಿಕೇರಿಯಲ್ಲಿರುವ ಆರ್ಟ್ ಗ್ಯಾಲರಿಗೆ ಹಕ್ಕುಪತ್ರ ಒದಗಿಸಿಕೊಡಬೇಕೆಂದು ಮನವಿ ಮಾಡಿರುವ ಚಿತ್ರಕಲಾವಿದ ಸಂದೀಪ್ ಕುಮಾರ್ ವಿವಿಧ ಬೇಡಿಕೆಗಳು ಈಡೇರುವವರೆಗೂ ಉಪವಾಸ ಸತ್ಯಾಗ್ರಹ ನಡೆಸುವುದಾಗಿ ಎಚ್ಚರಿಸಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾದು ಕ್ಷೌರಿಕ ಸಮುದಾಯಕ್ಕೆ ಸೇರಿದ ಬಡ ಕಲಾವಿದ, ಚಿತ್ರಕಲೆಯಲ್ಲಿ ಎಂಎಫ್ಎ ಪದವಿ ಪಡೆದಿದ್ದರು, ನಿರುದ್ಯೋಗಿಯಾಗಿದ್ದರಿಂದ 2014ರಲ್ಲಿ ಸಂದೀಪ್ ಮಡಿಕೇರಿ ಫೈನ್ ಆರ್ಟ್ ಟ್ರಸ್ಟ್ ಸ್ಥಾಪಿಸಿ ನೋಂದಾಯಿಸಿಕೊಂಡಿದ್ದೇನೆ. ಆ ಮೂಲಕ ಉದ್ಯೋಗಾವಕಾಶ ಕಲ್ಪಿಸಿಕೊಂಡು ಬದುಕು ಸಾಗಿಸ್ತಾ ಇದ್ದೇನೆ. ಆದರೆ ಆರ್ಟ್ ಗ್ಯಾಲರಿಯಿಂದ ಸಹಿಸದ ಕೆಲವರು ಹಾಗೂ ಕೌನ್ಸಿಲರ್ಗಳು ಹಫ್ತಾ ವಸೂಲು ಮಾಡಲು ಯೋಜನೆ ರೂಪಿಸಿಕೊಂಡು ಮಾನಸಿಕ ಒತ್ತಡ ಹೇರ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಗ್ಯಾಲರಿಯಿಂದ ಹೊಡೆದು ಹಾಕುವಂತೆ ಒತ್ತಾಯಿಸ್ತಾ ಇದ್ದಾರೆ ಅಂತ ಆರೋಪಿಸಿದರು. ಗ್ಯಾಲರಿಯಿಂದ ಉಳಿಸಿಕೊಳ್ಳಲು ಜಿಲ್ಲೆಯ ಶಾಸಕರು ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೇನೆ. ಯುವಕರ ಅಭಿವೃದ್ಧಿಗೆ ಸ್ಥಳೀಯ ಶಾಸಕರಿಂದ ಪ್ರೋತ್ಸಾಹ ದೊರಕುತ್ತಿಲ್ಲ ಅಂತ ದೂರಿದರು. ಗ್ಯಾಲರಿಗೆ ಹಕ್ಕುಪತ್ರ ಹಾಗೂ ವಿದ್ಯುಚ್ಛಕ್ತಿ, ಶೌಚಾಲಯ ಸೇರಿದಂತೆ ಕನಿಷ್ಠ ಸೌಕರ್ಯಗಳನ್ನು ಒದಗಿಸಿಕೊಡಬೇಕು. ಹಫ್ತಾ ನೀಡುವಂತೆ ಮಾನಸಿಕ ಹಿಂಸೆ ನೀಡ್ತಾ ಇರುವವರನ್ನು ತಪ್ಪಿಸಬೇಕು. ಇಲ್ಲವಾದಲ್ಲಿ ಬೇಡಿಕೆ ಈಡೇರುವವರೆಗೂ ಆರ್ಟ್ ಗ್ಯಾಲರಿಯಲ್ಲಿ ಉಪವಾಸ ಸತ್ಯಾಗ್ರಹ ಮಾಡುವುದಾಗಿ ಸಂದೀಪ್ ಕುಮಾರ್ ಎಚ್ಚರಿಕೆ ನೀಡಿದ್ದಾರೆ. ಆದರೂ